ನಾನು ನಿಜವಾಗ್ಲೂ ಪ್ರಿಯನ್ ಮನೆಗೆ ಬಂದಿದ್ದೀನಿ ಕಣೋ. ಮತ್ತೆ ನೀನ್ ಲೊಕೇಶನ್ ಕಳ್ಸು, ವಿಡಿಯೋ ಕಾಲ್ ಮಾಡಿದ್ರೆ ನನಗೆ ಆಗಲ್ಲ. ಇಲ್ಲೆಲ್ಲ ನನ್ನ ಫ್ರೆಂಡ್ಸ್ ಇದಾರೆ, ಏನ್ ಅನ್ಕೊಂತಾರೆ ಹೇಳು? ಚೈತ್ರ ಬಾರ ಊಟ ಮಾಡೋಣ. ಬಂದೆ ಕಣೆ, ಒಂದು 5 minutes ಫೋನಲ್ಲಿ ಮಾತಾಡ್ಕೊಂಡು ಬರ್ತೀನಿ. ನೀವು ಊಟ ಮಾಡ್ತಾ ಇರಿ, ಬಂದ್ಬಿಡ್ತೀನಿ. ಹಾ ನೋಡು, ನಂಗೆ ಸಿಟ್ಟು ಬರ್ಸ್ಬೇಡ. ನನ್ನ ಫ್ರೆಂಡ್ಸ್ಗಳ ಮುಂದೆ ಎಲ್ಲ ನಾನು ಮರ್ಯಾದೆ ತೆಗಬೇಡ ಆಯ್ತಾ? ನಿನ್ನ ಬಗ್ಗೆ ನಾನು ಬೇಜಾನ್ ಬಿಲ್ಡಪ್ ಬೇರೆ ಕೊಟ್ಬಿಟ್ಟಿದ್ದೀನಿ, ಭಾಳ ಒಳ್ಳೆಯವನು ಅಂತ. ಏನು ನಿನಗೆ ಮಾತ್ರ ಹಿಂಗೆ ಮೇಲ್ ವಾಯ್ಸ್ ಎಲ್ಲ ಕೇಳಿಸ್ಬಿಡುತ್ತೆ? ಇಲ್ಲಿ ನಿಜವಾಗ್ಲೂ ಪ್ರಿಯಾನೇ ಇರೋದು ಕಣೋ. ನಾನು ಪ್ರಿಯನ್ ಮನೆಗೆ ಬಂದಿರೋದು, ಅವಳೇ ಮಾತಾಡೋದು ಇವಾಗ. ಅದೇಂಗ್ ನಿನಗೆ ಮೇಲ್ ವಾಯ್ಸ್ ಕೇಳಿಸ್ಬಿಡುತ್ತೆ? ಟೈಮ್ ಆಯ್ತು ಬಾರೆ. ಹೋಗ್ತಾ ಇರಿ, ಬಂದೆ ಜಸ್ಟ್ 5 minutes. ಇವಾಗ ಏನು ನನ್ನ ಮೇಲೆ ನಿಂಗೀಗ ಡೌಟಾ ಹೇಳು? ಬಂದೆ ಕಣೆ, ಜಸ್ಟ್ ಒಂದು 2 minutes. ಹಾ ನೋಡು, ಪದೇ ಅದನ್ನೇ ಹೇಳ್ತಿದ್ರೆ ನಾನೇನೋ ಬ್ಲಾಕ್ ಮಾಡ್ಬಿಡ್ತೀನಿ ಅಷ್ಟೇ. ಮತ್ತೆ ಇಲ್ಲ ಕಣೋ, ನಾನು ನಿಜವಾಗ್ಲೂ ಪ್ರಿಯಾ ಮನೆಗೆ ಬಂದಿರೋದು. ದೇವ್ರೆ, ನಿನ್ನ ಹತ್ರ ಪ್ರಿಯಾ ನಂಬರ್ ಇದೆ ತಾನೆ? ಅಷ್ಟೊಂದು ಡೌಟ್ ಇದ್ರೆ ಹೋಗ್ಬಿಟ್ಟು ಅವಳಿಗೆ ಫೋನ್ ಮಾಡ್ಬಿಟ್ಟು ಕೇಳ್ಕೊ. ಯಪ್ಪ, ನನ್ನ ಕೈಲಿ ನಿನ್ ಜೊತೆ ಆಗಲ್ಲ ಮರೆಯ, ಸಾಯಿ ಅತ್ಲೆಗೆ ಹೋಗಿ. ಚೈತ್ರ ಏನೇ ಆಯ್ತು, ಯಾಕೆ ಅಳ್ತಾ ಇದೀಯಾ? ಏನಿಲ್ಲ ಕಣೆ, ಹೇಳೆ. ಏನಿಲ್ಲ. ಏನ್ ಗೊತ್ತಾ, ಇವತ್ತು ಪೂಲಿಗೆ ಹೋಗೋಣ ಅನ್ಕೊಂಡಿದ್ವಲ್ಲ, ಬರೋಕ್ಕಾಗಲ್ಲ ಕಣೆ. ಅದು ಇವ್ನು ನನ್ನ ಹತ್ರ ಲಾಸ್ಟ್ ಟೈಮ್ ಹೇಳಿದ್ದ, ನಾವಿಬ್ರು ಫಸ್ಟ್ ಟೈಮ್ ಪೂಲಿಗೆ ಹೋಗೋಣ ಅಂತ. ಇವಾಗ ನಾನು ಅವನ್ನ ಬಿಟ್ಬಿಟ್ಟು ನಿಮ್ಮ ಜೊತೆ ಬಂದರೆ ಮತ್ತೆ ಬೇಜಾರು ಮಾಡ್ಕೊತಾನೆ ಕಣೆ. ಅಂದರೆ ಸ್ವಲ್ಪ ಜಾಸ್ತಿ ಪೊಸೆಸಿವ್ ಕಣೆ ಅವನು. ನಾನು ಏನೇ ಫಸ್ಟ್ ಟೈಮು ಎಲ್ಲಿಗಾದ್ರೂ ಒಂದು ಟ್ರಿಪ್ಪಿಗೆ ಹೋಗಲಿ ಅಥವಾ ಏನೇ ಒಂದು ಹೊಸ ಜಾಗಕ್ಕೆ ಹೋದ್ರು ಅವನ ಜೊತೆನೇ ಹೋಗ್ಬೇಕು ಅಂತ ಅನ್ಕೊಂತಾನೆ ಕಣೆ. ಅದಕ್ಕೆ ಬೇಜಾರು ಮಾಡ್ಕೋಬೇಡಿ. ಒಳ್ಳೆಯವನೇ ಕಣೆ, ಸ್ವಲ್ಪ ನನ್ನ ಮೇಲೆ ಜಾಸ್ತಿ ಲವ್, ಸ್ವಲ್ಪ ಜಾಸ್ತಿ ಪೊಸೆಸಿವ್ ಆಗಿಬಿಟ್ಟಿದ್ದಾನೆ. ಬಟ್ ಅದನ್ನ ಬಿಟ್ಟರೆ ತುಂಬ ಸ್ವೀಟ್ ಕಣೆ ಅವನು. ಹಲೋ, ಮತ್ತೆ ಏನಕ್ಕೆ ಫೋನ್ ಮಾಡಿದೆ ಇವಾಗ? ಮತ್ತೆ ನಿಂಗೆ ನನ್ನ ಮೇಲೆ ಡೌಟಾ? ಇವಾಗ ತಾನೇ ನನ್ನ ಫ್ರೆಂಡ್ ಬಂದ್ಬಿಟ್ಟು ಪೂಲಿಗೆ ಹೋಗೋಣ ಅಂತ ಕೇಳಿದ್ಲು. ನಿನಗೋಸ್ಕರ ನಾನು ಪೂಲಿಗೆ ಬರಲ್ಲ ಅಂತ ಹೇಳಿದ್ದೀನಿ. ಏನು ಹೋಗ್ಬೇಕಾ? ನಿಂಗೇನು ಮೆಂಟ್ಲಾ? ಅವಾಗಿಂದ ನನ್ನ ಮೇಲೆ ಡೌಟ್ ಪಡ್ತಾ ಕೂತಿದ್ಯಾ? ಮತ್ತೆ ಏನು ಪೂಲಿಗೆ ಹೋಗು ಅಂತ ಹೇಳ್ತಿದ್ಯಾ? ಅಲ್ಲಿ ಹೋದ್ಮೇಲೆ ಮತ್ತೆ ಯಾವ ಹುಡುಗ ಬಂದಿದ್ದೆ, ಯಾರ ಜೊತೆ ಬಂದಿದ್ದೆ ಅಂತ ಹೇಳ್ಬಿಟ್ಟು ಡೌಟ್ ಪಡಕ? ನಿನ್ನ ಕತೆ ನಂಗೆ ಚೆನ್ನಾಗಿ ಗೊತ್ತು. ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊ. ನಾನು ಎಲ್ಲಿಗೂ ಹೋಗಲ್ಲ. ನಾಳೆ ನೀನು ಬರ್ತೀಯ, ನನ್ನ ಪೂಲಿಗೆ ಕರ್ಕೊಂಡು ಹೋಗ್ತೀಯ ಅಷ್ಟೇ.